ಬುರ್ಜ್ ಖಲೀಫಾ ಮೇಲೆ ಟೀಸರ್ ಲಾಂಚ್ ಮಾಡಿದ ಮೇಲೆ ವಿಕ್ರಾಂತ್ ರೋಣ ಟೀಮು ಕಂಪ್ಲೀಟ್ ಆಗಿ ವರ್ಕ್ನಲ್ಲಿ ಬ್ಯುಸಿ ಆಗಿತ್ತು. 14 ಲ್ಯಾಂಗ್ವೇಜಸ್ ಅಲ್ಲಿ ರಿಲೀಸ್ ಆಗ್ತಿರೋ ಈ ಒಂದು ಮೂವಿ ರೀಸೆಂಟ್ ಆಗಿ ಜಾಕ್ವೆಲಿನ್ ಫರ್ನಾಂಡಿಸ್ ಅವ್ರ ಜೊತೆ ಒಂದು ಸಾಂಗ್ ಕೂಡ ಕಂಪ್ಲೀಟ್ ಮಾಡ್ತು. ಈ ಸಾಂಗ್ನ ಕೊರಿಯೋಗ್ರಾಫ್ ಮಾಡ್ತಿರೋರು ದ ವೆರಿ ಫೇಮಸ್ ಡಾನಿ ಮಾಸ್ಟರ್ ಸರ್. ವಿಶೇಷ ಏನಪ್ಪ ಅಂದರೆ ಈ ಒಂದು ಸಾಂಗ್ಗೋಸ್ಕರ 5 ಕೋಟಿ ರೂಪಾಯಿ ಖರ್ಚು ಮಾಡಿದಾರಂತೆ, ಹಾಗೂ 300 ಜನ ಡ್ಯಾನ್ಸರ್ಸ್ ಕೂಡ ಯೂಟಿಲೈಸ್ ಮಾಡಿದ್ದಾರೆ ಸೆಟ್ನಲ್ಲಿ. ಇನ್ನೊಂದು ಅಮೇಝಿಂಗ್ ವಿಚಾರ ಏನಪ್ಪ ಅಂದರೆ ಪ್ರೊಡ್ಯೂಸರ್ ಜಾಕ್ ಮಂಜುನಾಥ್ ಸರ್ ಒಂದು ವಿಷಯನ ಬಿಟ್ಕೊಟ್ಟಿದ್ದಾರೆ, ಅದು ಈ ಒಂದು ಸಿನಿಮಾ ವಿಕ್ರಾಂತ್ ರೋಣ ಸಿನಿಮಾ KGF Chapter 2 ಅಷ್ಟೇ ಬಡ್ಜೆಟ್ನಲ್ಲಿ ಪ್ರಿಪೇರ್ ಆಗ್ತಿದೆಯಂತೆ. ಸೊ ಡೆಫಿನೆಟ್ಲಿ ಒಂದು ಮ್ಯಾಸಿವ್ ಮ್ಯಾಸಿವ್ ಫಿಲಮ್ ಅಂತಲೇ ಹೇಳ್ಬೋದು. ಜಾಕ್ವೆಲಿನ್ ಫರ್ನಾಂಡಿಸ್ ಅವರು ಈ ಒಂದು ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ಗ್ರೀನ್ ಡ್ರೆಸ್ನಲ್ಲಿ ಕಾಣಿಸ್ಕೊಳ್ತಾರಂತೆ. ಅದು ಒಂದು ಸ್ಪೆಸಿಫಿಕ್ ಕ್ಯಾರೆಕ್ಟರ್ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಅನೂಪ್ ಭಂಡಾರಿ ಸರ್. ಸೊ ಯಾವ ರೀತಿಯಾದ ಒಂದು ರೋಲು ಅನ್ನೋದು ನಾವು ಸಿನಿಮಾ ನೋಡಿದ ಮೇಲೆ ಗೊತ್ತಾಗೋದು ನಮಗೆ. ಜಾಕ್ವೆಲಿನ್ ಫರ್ನಾಂಡಿಸ್ ಅವರು ಈ ಒಂದು ಸಿನಿಮಾದ ವಿಷುಯಲ್ಸ್ ನೋಡಿ ದಿಸ್ ಸಿನಿಮಾ ವಿಲ್ ಮೇಕ್ ಇಂಡಿಯನ್ ಸಿನಿಮಾ ಪ್ರೌಡ್ ಅಂತ ಕೂಡ ಹೇಳ್ಕೊಂಡಿದ್ದಾರೆ ಅವರ ಒಂದು ಟ್ವಿಟರ್ ಹ್ಯಾಂಡಲ್ನಲ್ಲಿ. ಆ್ಯಂಡ್ ಖಂಡಿತ ಪ್ರತಿಯೊಬ್ಬ ಕನ್ನಡಿಗನಿಗೂ ಈ ಒಂದು ಸಿನಿಮಾ ಯಾವಾಗ ತೆರೆ ಮೇಲೆ ಕಾಣಿಸುತ್ತೆ ಅನ್ನೋ ಒಂದು ಕುತೂಹಲ ಕೂಡ ಇದೆ. ಆ್ಯಂಡ್ ಡೆಫಿನೆಟ್ಲಿ ಇನ್ನೂ ಒಂದು ಮೇಜರ್ ಟೀಸರ್ ಬರಲಿದೆ ಆದಷ್ಟು ಬೇಗ. ಆ್ಯಂಡ್ ಟೈಮ್ ಆಗುತ್ತೆ, ಅಫ್ಕೋರ್ಸ್ 100% ಆಕ್ಯುಪೆನ್ಸಿ ಇದ್ದಾಗಲೇ ಈ ಸಿನಿಮಾಗಳು ಬರಬೇಕು ಹಾಗೂ ಅದ್ರ ಕಲೆಕ್ಷನ್ ಮಾಡಬೇಕು. ಸೊ ವಾಚ್ ಔಟ್ ಗೈಸ್, ಕನ್ನಡ ಸಿನಿಮಾ ಎಲ್ಲೋ ಹೋಗ್ತಿದೆ, ಜಸ್ಟ್ ಕೀಪ್ ವೇಟಿಂಗ್. ಸೊ ಟೀಮ್ ವಿಕ್ರಾಂತ್ ರೋಣಗೆ ಆಲ್ ದಿ ಬೆಸ್ಟ್ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಟ್ವಿಟರ್ ಅಕೌಂಟ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಸೈನಿಂಗ್ ಆಫ್ ಇದು ನಿಮ್ಮ ಹಾನೆಸ್ಟ್ ಕನ್ನಡಿಗ.